ಕೀರ್ತನೆಗಳು ಅಧ್ಯಾಯ 68 ರಾಷ್ಟ್ರದ ಜಯಗೀತೆ. ಎಚ್ಚರಗೊಳ್ಳಲಿ, ದೇವನೆಚ್ಚರಗೊಳ್ಳಲಿ, ಆತನ ಶತ್ರುಗಳೆಲ್ಲರೂ ಚದರಿ ಹೋಗಲಿ, ಆತನ ವಿರೋಧಿಗಳು ಪಲಾಯನಗೈಯಲಿ. ಅವರನ್ನು ಊದಿಬಿಡು ದೇವ, ತೇಲಿ ಹೋಗಲಿ ಹೊಗೆಯಂತೆ, ಕರಗಿ ಹೋಗಲಿ ನಿನ್ನೆದುರಿಗೆ ಅಗ್ನಿ ಮುಟ್ಟಿದ ಮೇಣದಂತೆ. ಸಜ್ಜನರಾದರೋ ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಅತುಳ ಹರ್ಷಾನಂದಗೊಳ್ಳಲಿ. ಗಾಯನ ಮಾಡಿರಿ ದೇವನಿಗೆ, ಕೊಂಡಾಡಿರಿ ಆತನ ನಾಮವನ್ನು. ಮೇಘಾರೂಢನಾಗಿ ಬರುವವಗೆ ಸಿದ್ಧ ಮಾಡಿರಿ ರಾಜಮಾರ್ಗವನು. ಪ್ರಭು ಆತನ ನಾಮಧೇಯ, ಹರ್ಷದಿ ಸೇರಿರಿ ಆತನ ಸನ್ನಿಧಿಯನು. ದಿವ್ಯಧಾಮದಲ್ಲಿಹ ಆ ದೇವ ತಬ್ಬಲಿಗೆ ತಂದೆ ವಿಧವೆಗಾಶ್ರಯ. ನೀಡುವನು ಮಡದಿ ಮಕ್ಕಳನ್ನು ಒಂಟಿಗನಿಗೆ, ಬಿಡುಗಡೆಯ ಭಾಗ್ಯವನು ನೊಂದ ಬಂಧಿಗಳಿಗೆ. ದ್ರೋಹಿಗಳಿಗಾದರೋ ಮರಳುಗಾಡೆ ಮಾಳಿಗೆ. ದೇವ ಪ್ರಜೆಗೆ ಮುಂದಾಳಾಗಿ ನೀ ಹೊರಟಾಗ, ಅರಣ್ಯ ಮಾರ್ಗವಾಗಿ ನೀ ಪ್ರಯಾಣ ಮಾಡಿದಾಗ, ನಡುಗಿತು ಪೊಡವಿ, ಕಂಪಿಸಿತು ಸೀನಾಯಿ. ದೇವ ಪ್ರತ್ಯಕ್ಷನಾದನೆಂದು ಮಳೆಗರೆಯಿತು ಮೋಡಗಿರಿ, ಇಸ್ರಾಯೇಲ್ ದೇವ ಪ್ರತ್ಯಕ್ಷನಾದನೆಂದು. ದೇವ ಹೇರಳವಾಗಿ ನೀ ಸುರಿಮಳೆಗರೆದೆ, ಬತ್ತಿದ ನಿನ್ನ ಸೊತ್ತನ್ನು ಸಮೃದ್ಧಿಗೊಳಿಸಿದೆ. ವಸತಿಯಾಯಿತದು ನಿನ್ನ ಜನಮಂದೆಗೆ, ಆಸ್ತಿಯಿಂದೊದಗಿಸಿದೆ ದೀನದಲಿತರಿಗೆ. ಹೊರಡಿಸಿದನು ಪ್ರಭು ಶುಭವಾರ್ತೆಯೊಂದನು, ಹರಡಿತು ಜನಸ್ತೋಮ ಆ ಸಂದೇಶವನು. ಓಡಿದರು ದಂಡೊಡನೆ ಓಡಿದರು ದೊರೆಗಳು, ದೋಚಿಕೊಂಡರು ಕೊಳ್ಳೆಯನು ಗೃಹಿಣಿಯರು. ಪಾರಿವಾಳ ರೆಕ್ಕೆಗಳಂಥ ಕನಕದಾಕೃತಿಗಳಿದೋ, ಗರಿಗಳಂತೆ ಥಳಥಳಿಸುವ ಬಂಗಾರ ರೇಖೆಗಳಿದೋ. ನೀವಾದರೋ ಕುರಿದೊಡ್ಡಿಗಳಲ್ಲಿ ಬೆಚ್ಚನಿದ್ದಿರೋ, ಸರ್ವಶಕ್ತನು ಅರಸರನತ್ತ ಸದೆ ಬಡಿದಂತೆ. ಇತ್ತ ಬೀಳುತ್ತಿತ್ತು ಸಾಲ್ಮೋನ್ ಗಿರಿ ಮೇಲೆ ಹಿಮಗಡ್ಡೆ. ಬಾಷಾನಿನ ಪರ್ವತವೇ ನೀ ಮಹೋನ್ನತ, ಹಲವು ಶಿಖರಗಳಿಗಿಂತ ನೀ ಅಲಂಕೃತ. ಆದರೂ ದೇವನಾರಿಸಿದ ಗಿರಿಯನು, ಆತ ಬಯಸಿದ ಆ ಚಿರನಿವಾಸವನ್ನು ನೀ ಓರೆಗಣ್ಣಿಂದ ಕಾಣುವೆಯೇನು? ಎಲೈ ಶಿಖರೋನ್ನತ ಪರ್ವತವೇ ಪೇಳು. ತನ್ನ ಸಹಸ್ರಾರು ಲಕ್ಷಾಂತರ ರಥಗಳ ಸಮೇತ ಸೀನಾಯಿಂದ ದೇಗುಲಕ್ಕೆ ಪ್ರಭುವಿನ ಸಮಾಗಮನ. ಹೇ ದೇವ, ಹೇ ಪ್ರಭು, ನೀನೇರಿದೆ ಉನ್ನತ ಶಿಖರಕ್ಕೆ, ಕರೆದೊಯ್ದೆ ಕೈದಿಗಳನೇಕರನು ನಿನ್ನ ನಿವಾಸಕ್ಕೆ. ಸರಳರಿಂದಲೂ ದುರುಳರಿಂದಲೂ ಪಡೆದೆ ಕಪ್ಪ ಕಾಣಿಕೆ. ದೇವರಾದ ಪ್ರಭುವೇ, ಅಲ್ಲೇ ನೀ ವಾಸಿಸುವೆ. ಸ್ತುತಿಯಾಗಲಿ ನಮ್ಮನ್ನುದ್ಧರಿಸುವ ದೇವನಿಗೆ, ನಮ್ಮನನುದಿನ ಬಿಡದೆ ಸಹಿಸಿಕೊಳ್ಳುವ ಪ್ರಭುವಿಗೆ. ನಮ್ಮ ದೇವರು ಜೀವೋದ್ಧಾರಕ ದೇವರು ಹೌದು, ಸಾವಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಸಂಹರಿಸುವನಾತನು ಶತ್ರುಗಳ ಶಿರಸ್ಸನ್ನು, ನಸುಕುವನು ದುರ್ಮಾರ್ಗಿಗಳ ಕೇಶ ಕಿರೀಟವನು. ಪ್ರಭುವಿನ ನುಡಿ. ನಿನ್ನ ಶತ್ರುಗಳ ನೆತ್ತರಲಿ ನೀ ಕಾಲ್ತೊಳೆವಂತೆ, ನಿನ್ನ ನಾಯಿಗಳಿಗದ ನೆಕ್ಕಲು ಸಾಕಷ್ಟು ಸಿಗುವಂತೆ. ಬಾಷಾನಿನಿಂದವರನ್ನು ನಾ ಮರಳಿ ಬರಮಾಡುವೆ, ಸಮುದ್ರ ತಳದಿಂದವರನ್ನು ನಾ ಮತ್ತೆ ಮೇಲೆತ್ತುವೆ. ಕಂಗೊಳಿಸುತ್ತಿದೆ ದೇವ ನಿನ್ನ ಭವ್ಯ ಮೆರವಣಿಗೆ, ನನ್ನರಸ ದೇವನು ನಡೆವ ತನ್ನ ಗರ್ಭಗುಡಿಗೆ. ಮುಂಗಡೆಯಲಿದೋ ಹಾಡುಗಾರರು, ಹಿಂಗಡೆಯಲಿದೋ ವಾದ್ಯಗಾರರು, ನಡುವೆ ದಮ್ಮಡಿ ಬಡಿವ ಮಹಿಳೆಯರು. ಇಸ್ರಾಯೇಲಿನ ವಂಶಜರೇ ಸ್ತುತಿಸಿರಿ ಪ್ರಭುವನು ಎನ್ನುತ್ತಿಹರು. ಸಭೆ ಸಮ್ಮುಖದಲ್ಲಿ ಕೊಂಡಾಡಿರಿ ದೇವರನು ಎಂದು ಹಾಡುತ್ತಿಹರು. ಮುನ್ನಡೆಯುತ್ತಿಹರಿದೋ ಕಿರಿಯ ಕುಲದ ಬೆನ್ಯಮೀನರು, ಗುಂಪಾಗಿ ಬರುತ್ತಿಹರು ಯಹೂದ್ಯ ಕುಲದ ಗುರುಹಿರಿಯರು. ಹಿಂಬಾಲಿಸುತ್ತಿಹರು ಜೆಬಲೂನ್ ನಫ್ತಾಲಿ ಗೋತ್ರದವರು. ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಹೇ ದೇವ ಪ್ರದರ್ಶಿಸು, ನಮ್ಮ ಪರ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸು. ಜೆರುಸಲೇಮಿನ ನಿನ್ನ ಮಹಾದೇವಾಲಯದ ಪ್ರಯುಕ್ತ ಅರಸರು ನಿನಗೆ ಕಾಣಿಕೆಯನ್ನು ತಂದೊಪ್ಪಿಸುವುದು ಅತಿ ಸೂಕ್ತ. ದಂಡಿಸು ಜಂಡು ಕಾಡು ಮೃಗದಂಥ ನಾಡನು, ಗದರಿಸು ಹೋರಿ ದನಕರುಗಳಂಥ ನಾಡುಗಳನ್ನು. ಚದರಿಸು ಕಲಹ ಕಾಳಗ ಪ್ರಿಯ ಜನಾಂಗಗಳನ್ನು, ಅಡ್ಡ ಬೀಳಿಸು ನಿನಗೆ ಬೆಳ್ಳಿಗಟ್ಟಿ ತಂದವರನು. ರಾಯಭಾರಿಗಳಾಗಿ ಬರುವರು ಈಜಿಪ್ಟಿನ ಜನರು, ದೇವರಿಗೆ ಕೈಮುಗಿವರು.
ಇಥಿಯೋಪಿಯದವರು. ಭೂರಾಜ್ಯಗಳೇ, ಸ್ತುತಿಸಿರಿ ದೇವರನು, ಸಂಕೀರ್ತಿಸಿರಿ ನೀವೆಲ್ಲರೂ ಪ್ರಭುವನು. ಆದಿ ಮೊದಲು ಮೇಘಾರೂಢನಾಗಿರುವನು, ಕೊಂಡಾಡಿರಿ ಗುಡುಗಿನಂತೆ ಗರ್ಜಿಸುವಾತನನು. ಸಾರಿರಿ ದೇವರ ಶಕ್ತಿ ಸಾಮರ್ಥ್ಯವನು, ಇಸ್ರಾಯೇಲಿಗೆ ತೋರಿದ ಪ್ರಭಾವವನು. ಗಗನವನ್ನು ಆವರಿಸಿರುವ ಪ್ರತಿಭೆಯನು, ಪರಮ ಪವಿತ್ರಾಲಯದಲ್ಲಿಹ ದೇವ ಭಯಭಕ್ತಿಗೆ ಪಾತ್ರ. ಪ್ರಜೆಗೆ ಪರಾಕ್ರಮವೀವ ಇಸ್ರಾಯೇಲ ದೇವನಿಗೆ ಸ್ತೋತ್ರ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.